ಸಭಾಧ್ಯಕ್ಷರ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1415 ಮಾನ್ಯ ಶಾಲಾ ಶಿಕ್ಷಣ ಸಾಕ್ಷರತಾ ಸಚಿವರಿಗೆ ಕೇಳಲು ಬಯಸುತ್ತೇನೆ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಸಚಿವರೇ ಸರ್ಕಾರಿ ಶಾಲೆ ಮಕ್ಕಳಿಗೆ ಸೈಕಲ್ ವಿತರಣೆಯನ್ನು ನಿಲ್ಲಿಸಲಾಗಿದೆ ಇವತ್ತು ಸಾಕಷ್ಟು ಹಳ್ಳಿಗಳಿಗೆ ಸರ್ಕಾರಿ ಬಸ್ಸಿನ ಕನೆಕ್ಟಿವಿಟಿ ಇಲ್ಲ ಸೋ ಆ ಬೈಸಿಕಲ್ ಅನ್ನು ಕೊಟ್ಟರೆ ಬಹಳಷ್ಟು ಜನ ಮಕ್ಕಳಿಗೂ ಶಾಲೆಗೆ ಇನ್ ಟೈಮ್ ತಲುಪುತ್ತಾರೆ ಮತ್ತು ಡ್ರಾಪ್ ಔಟ್ ರೇಟು ಕಡಿಮೆ ಆಗುತ್ತೆ ದಯವಿಟ್ಟು ಸೈಕಲ್ ವಿತರಣೆಯನ್ನು ಮತ್ತೆ ಮಕ್ಕಳಿಗೆ ಒದಗಿಸಬೇಕು ಅಂತ ವಿನಂತಿಸುತ್ತೇನೆ ಮಕ್ಕಳಿಗೆ ಸೈಕಲ್ ವಿತರಣೆ ನಿಲ್ಲಿಸೋ ನಿಮಿತ್ತ ಅವರಿಗೆ ಏನು ಕೆಲವು ದೂರದಿಂದ ಬರತಕ್ಕಂತ ಮಕ್ಕಳಿಗೆ 600 ರೂಪಾಯಿ ಕೊಡತಕ್ಕಂತದನ್ನ ಸೆಂಟ್ರಲ್ ಗವರ್ನಮೆಂಟ್ ಮತ್ತು ಸ್ಟೇಟ್ ಗವರ್ನಮೆಂಟ್ ಇದರೊಳಗೆ 600 ರೂಪಾಯಿ ಕೊಡ್ತಾ ಇದ್ದಾರೆ ನಾನು ಒಪ್ತೀನಿ ಎಂಡೇ ಕ್ಲಾಸಿಗೆ ಸೈಕಲ್ ವಿತರಣೆ ಮಾಡತಕ್ಕಂತದ್ದು ಮುಂದಿನ ಒಂದು ಬಜೆಟ್ ಅಲ್ಲಿ ಕೊಡತಕ್ಕಂತ ಇದಕ್ಕೆ ನಾವು ಮಧ್ಯ ಬಂದಿರೋದ್ರಿಂದ ಅದು ಬೇಡಿಕೆನು ಕೂಡ ನಾವು ಎಲ್ಲೆಲ್ಲಿ ಶಾಲೆಗೆ ಹೋದಾಗೆಲ್ಲ ಹೇಳ್ತಾ ಇದ್ದಾರೆ ಮಕ್ಕಳು ಕೂಡ ನಾನು ಆರ್ಥಿಕ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೋದ್ರಿಂದ ಅವರ ಜೊತೆಗೆ ಚರ್ಚೆ ಮಾಡಿ ಅವಶ್ಯಕತೆ ಇರತಕ್ಕಂತ ಒಳ್ಳೆ ತೀರ್ಮಾನವನ್ನ ತಗೊಳ್ತೀವಿ ಮಾನ್ಯ ಅಧ್ಯಕ್ಷ ಸದ್ ಈಗಾಗಲೇ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಜೊತೆ ಶೂಸ್ ಮತ್ತೆ ಎರಡು ಜೊತೆ ಸಾಕ್ಸ್ ಕೊಡ್ತಿದೀರಾ ದಯವಿಟ್ಟು ಅದು ಎರಡು ಜೊತೆ ಶೂಸ್ ನಾಲ್ಕು ಜೊತೆ ಸಾಕ್ಸ್ ಕೊಟ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಓಕೆ ನಾವು ಸರ್ಕಾರಿ ಸರ್ ವಿಶ್ವೇಶ್ವರಯ್ಯನವರು ನಮ್ಮ ಚಿಕ್ಕಬಳ್ಳಾಪುರದ ಸರ್ಕಾರಿ ಶಾಲೆಯಲ್ಲಿ ಓದಿ ಬೆಳೆದಂಥವ್ರು ಸರ್ಕಾರಿ ಶಾಲೆ ಮಕ್ಕಳು ಉನ್ನತ ಸನ್ಮಾನ್ಯ ಸಚಿವರೇ ಇಡೀ ರಾಜ್ಯದಲ್ಲಿ ಈ ತರ ಸೈಕಲ್ ಕೊಡೋದು ನಿಲ್ಲಿಸಿದ್ದಾರೆ ಇಡೀ ರಾಜ್ಯದಲ್ಲಿ ತಮಗೂ ಗೊತ್ತಿದೆ ಈಗ ಫ್ರೀ ಫ್ರೀ ಮಾಡಿ ಎಲ್ಲ ತಾಯಂದಿರೆಲ್ಲ ಬಸ್ಸಲ್ಲಿ ಹೋಗ್ತಾ ಇದಾರೆ ಮಕ್ಕಳು ನಡ್ಕೊಂಡು ಹೋಗ್ತಾವ್ರೆ ಮೊನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ರು ಜೆ ಸಿ ಬಿಯಲ್ಲಿ ಹೋಗ್ತಾ ಇದಾರೆ ಸಣ್ಣ ಡಿಸ್ಟೆನ್ಸ್ಗೆಲ್ಲ ಬಸ್ ಇರಲ್ಲ ಒಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ರೇಂಜಲ್ಲಿ ಬಸ್ ಇರಲ್ಲ ಅಲ್ಲಿ ಸೈಕಲ್ ಕೊಟ್ಟಿದ್ದೆ ಅದೇ ಉದ್ದೇಶದಿಂದ ಏನು ಶಾಲೆಗೆ ಜಾಸ್ತಿ ಜನ ಬರಲಿ ಅಂತ ಎನ್ಕರೇಜ್ ಮಾಡುವಂಥ ದೃಷ್ಟಿಯಿಂದ ಕೊಟ್ಟಿದ್ದು ಅದು ಅದು ಏನು ಅದರಿಂದ ಓಟ್ ಹೋಗಿ ಆ ಥರದ್ದು ಏನಿಲ್ಲ ಎನ್ಕರೇಜ್ ಮಾಡೋ ದೃಷ್ಟಿಯಿಂದ ಪ್ರದೀಪರು ಹೇಳ್ತಾ ಇರೋದು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ದಯವಿಟ್ಟು ಇಡೀ ರಾಜ್ಯದಲ್ಲಿ ಆ ಥರದ ಏನು ಪ್ರಾಬ್ಲಮ್ ಇದೆ ಮಾಡಿದ್ರೆ ಒಳ್ಳೆಯದು ಒಳ್ಳೆ ಮಕ್ಕಳಿಗೋಸ್ಕರ ಹೆಲ್ಪ್ ಆಗೋವಂಥ ಒಂದು ಸ್ಕೀಮ್ ಅದು ಹಿಂದೆ ಯಡಿಯೂರಪ್ಪನವರು ತಂದಿದ್ದ ಸ್ಕೀಮು ದಯವಿಟ್ಟು ಮಾಡಿ ಹಳೇದಾಯ್ತು ಬಿಡಿ ಈಗ ಹೇಳಿ ನಿಮ್ಮ ಕಾಲದಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿರೋದು ಕರೆಕ್ಟೇ ಬಟ್ ಅದು ನಿಮ್ಮ ಸರ್ಕಾರ ಇರಬೇಕಾದ್ರೆ ನಿಲ್ಲಿಸ್ಬಿಟ್ರಿ ಅದು ಆಗಬಾರ್ದಾಗಿತ್ತು ಆದರೆ ಈಗ ನನಗೆ ಆ ಬೇಡಿಕೆಯನ್ನು ಮಕ್ಕಳು ಕೂಡ ಇಟ್ಟಿದ್ದಾರೆ ತಾವು ಇಟ್ಟಿದ್ದೀರಿ ಸದನನು ಕೂಡ ಇಟ್ಟಿರೋದ್ರಿಂದ ಯೋಚನೆ ಮಾಡಿ ಅದನ್ನು ಮಾಡತಕ್ಕಂಥದ್ದು ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡೋಣ ಸತೀಶ್ ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ ವಿಸ್ತಾರ ನ್ಯೂಸ್ ನಿಖರ ಜನಪರ